ನಮಸ್ತೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ನೋಡಿ, ಹುಬ್ಳಿ ಖಾಲಿ ಮಾಡಿಕೊಂಡು ಲೋಡ್ಗೆ ಹೋಗ್ತಾಯಿದ್ದೀನಿ. ಇವತ್ತೇ ಲೋಡ್ ಆಗುತ್ತೆ ಅಂತ ಹೇಳವ್ರೆ. 12 ಗಂಟೆಗೆಲ್ಲ ಗಾಡಿ ಖಾಲಿ ಮಾಡಿಕೊಟ್ರು. ಇವಾಗ ಇದು ಯರಗಟ್ಟಿ ಹೋಗ್ತಾಯಿದ್ದೀನಿ. ಯರಗಟ್ಟಿ ಬಂದು ಧಾರವಾಡ, ಸೌದತ್ತಿಯಿಂದ ಮನವಳ್ಳಿ ಆದಮೇಲೆ ಯರಗಟ್ಟಿ, ಗೋಕಾಕ್ ಹತ್ತತ್ರ ಐತೆ ಯರಗಟ್ಟಿ. ಅಲ್ಲಿ ಹೋಗಿ ಯರಗಟ್ಟಿಯಿಂದ ಮಣ್ಣು ಕುಣಿಗಲ್ಗೆ ಲೋಡ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಒಟ್ಟಿನಲ್ಲಿ ಇವತ್ತೇ ಲೋಡ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೋಗ್ತಾಯಿದ್ದೀನಿ. ನೋಡಿ, ಇದು ಬಂದು ಹುಬ್ಳಿ ಧಾರವಾಡ ಹಳೇ ಬೈಪಾಸ್. ಇದು ಎಲ್ಲ ಕಡೆ 4 ಲೈನ್ ಮಾಡಿದ್ರು. ಇಲ್ಲಿ ಈ ಬೈಪಾಸ್ ಮಾತ್ರ ಇನ್ನೂವರೆಗೂ 4 ಲೈನ್ ಮಾಡೋಕ್ಕಾಗಲೇ ಇಲ್ಲ. ಇನ್ನೂವರೆಗೂ ಮಾಡಿಲ್ಲ. ಏನು ಕಾರಣ ಅಂತ ನಮಗಂತೂ ಗೊತ್ತಿಲ್ಲ. ಬರೀ ಡೇಂಜರ್ ರೋಡ್ ಇದು. ಸಿಂಗಲ್ ರೋಡು. ಒಂದು ಗಾಡಿಯಿಂದನೇ ಹೋಗ್ತಾಯಿದ್ದೀವಿ ನೋಡಿ. ಹೆಚ್ಚು ಕಮ್ಮಿ ಒಂದು ಓವರ್ಟೇಕ್ ಮಾಡೋಕ್ಕಾಗ್ತಿಲ್ಲ. ಒಂದೊಂದು ಗಾಡಿ ಓವರ್ಟೇಕ್ ಮಾಡ್ಬೇಕಾದ್ರೆ 5-5 ನಿಮಿಷ ತಗೊಂಬಿಡ್ತೈತೆ ಈ ರೋಡಲ್ಲಿ. ಆಪೋಸಿಟು ಎಲ್ಲ ಮೇಯ್ನ್ ಹೈವೇ ಅಲ್ವಾ ಇದು, ಬಾಂಬೆ ಹೋಗೋ ಹೈವೇ ಅಲ್ವಾ. ಹಾಗಾಗಿ ಆಪೋಸಿಟ್ ಗಾಡಿ ಬರ್ತಾನೆ ಇರ್ತವೆ ಓವರ್ಟೇಕ್ ಮಾಡೋಕೆ. ನೋಡಿ ಎಷ್ಟು ಗಾಡಿಗಳು ಒಂದರಿಂದ ಒಂದು ಬರ್ತಾನೆ ಇದೆ ನೋಡಿ. ಓವರ್ಟೇಕ್ ಮಾಡೋಕ್ಕೆ ಆಗಲ್ಲ. ಇದೊಂದು ಮಾತ್ರ 4 ಲೈನ್ ಮಾಡಿಲ್ಲ ಇನ್ನೂವರೆಗೂ. ನೋಡಿ ಗಾಡಿಗಳು ಎಷ್ಟು ಬರ್ತಾ ಇದ್ದಾವೆ ಅಂತ. ಇದು ಯಾವಾಗ 4 ಲೈನ್ ಮಾಡ್ತಾರೋ ಗೊತ್ತಿಲ್ಲ. ಮಾಡಿದಾಗ ನೋಡ್ಕೊಳ್ಳೋಣ. ಸದ್ಯಕ್ಕೆ ಇರೋದ್ರಲ್ಲೇ ಕಷ್ಟನೋ ಸುಖನೋ ಅನುಭವಿಸ್ಕೊಂಡು ಹೋಗ್ಬೇಕು. ಬನ್ನಿ, ಫಸ್ಟು ಯರಗಟ್ಟಿ ಹೋಗ್ಬೇಕು. ಅರ್ಜೆಂಟ್ ಮಾಡ್ತಿದ್ದಾನೆ ಪಾರ್ಟಿ. 5 ಗಂಟೆ 6 ಗಂಟೆಗೆಲ್ಲ ಬಾ ಅಂತ ಹೇಳಿದ್ದಾನೆ. ಈಗ ಅಲ್ಲೇ ಟೈಮು 2 ಗಂಟೆ. ಗಾಡಿ 12 ಗಂಟೆಗೆಲ್ಲ ಖಾಲಿ ಮಾಡಿಕೊಟ್ರು. ಇಷ್ಟು ಹೊತ್ತು ವೆಯ್ಟ್ ಮಾಡಿದ್ವಿ. ಈಗ ಹೋಗು ಅಂತ ಹೇಳಿದ್ರು. 2 ಗಂಟೆ. ಇವಾಗ 125 ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ ಲಮ್ಸ್ ಎಲ್ಲ ಇದೆ. ಹೋಗೋದೇ ಇಲ್ಲ ಕೆಲವು ಗಾಡಿಯವರು. ಅವರು ಹೋಗಲ್ಲ, ಹೋಗೋರ್ಗೂ ಬಿಡಲ್ಲ. ನೋಡಿ ಇವರೆಲ್ಲ ಮುಂದ್ಗಡೆ ಎಷ್ಟು ಖಾಲಿ ಇದೆ ನೋಡಿ. ಅವ್ನು ಹೋಯ್ತಾ ಇಲ್ಲ. ಆಪೋಸಿಟ್ ಗಾಡಿ ಬಂದುಬಿಡ್ತು. ಬನ್ನಿ ನೋಡೋಣ. 4-6 ಗಂಟೆ ಅಷ್ಟೊತ್ತಿಗೆ ಯರಗಟ್ಟಿ ಹೋಗ್ಬೇಕು. ಯರಗಟ್ಟಿ ಹೋಗಿ ಇವತ್ತೇ ಲೋಡ್ ಆಗುತ್ತಂತೆ. ಲೋಡ್ ಮಾಡಿಸೋಣ. ನೋಡಿ ಎಷ್ಟು ಜಾಮ್ ಇದೆ ನೋಡಿ. ಇಲ್ಲೊಬ್ಬ ಹೆಂಗೆ ನುಗ್ಗಿ ಬರ್ತಾ ಇದ್ದಾನೆ ಅಂದರೆ ಅಷ್ಟೊಂದು ಅರ್ಜೆಂಟ್. ನೋಡಲ್ಲಿ ರೈಟ್ ಸೈಡ್ ಸ್ವಲ್ಪ ಕಾಣುತ್ತೆ ನೋಡಿ, ಕ್ಲಿಯರ್ ಕಾಣ್ತೈತೆ. ಆ ಗ್ಯಾಪಲ್ಲಿ ಬಂದು ನುಗ್ಗಕ್ಕೆ ಹೋಯ್ತಾವನೆ. ಗ್ಯಾಪಲ್ಲಿ ನುಗ್ಗಕ್ಕೆ ಹೋಯ್ತಾವನೆ. ಕಂಟೈನರ್ ಗಾಡಿ ಅವನು ನೋಡವನು, ಅದೇ ಗಾಡಿ ಅವನು. अर्जेंट है ये 4 लेना क्या उधर से वैसे भाग क्या रहा है ना 4 लेन से वैसे भाग क्या रहा है उधर से चौड़े में चढ़ रहा है उतना अर्जेंट है उसको मारने को ಅಷ್ಟೊಂದು ಅರ್ಜೆಂಟ್. ನನ್ನ ಮಕ್ಕಳು ಹೋಗಿ ಇಷ್ಟು ಟ್ರಾಫಿಕಲ್ಲೂ ಓವರ್ಟೇಕ್ ಮಾಡ್ತಾವ್ರೆ. ಸ್ವಲ್ಪ ನಿಧಾನ ಬರಬೇಕು ಅನ್ನೋದೇ ಇಲ್ಲ. ಗಾಡಿಗಳು ಇದ್ದಾವೆ ಆಪೋಸಿಟು, ಬರಬೇಕು ಬರಬಾರ್ದು ಅನ್ನೋದೇ ಇಲ್ಲ. ಬರ್ತಾರದೇ ನುಗ್ಗಿಸ್ಕೊಂಡು ಗಾಡಿನ. ಕೆಲವು ಡ್ರೈವರ್ಗಳು ಹಂಗೆ.
ಫ್ರೆಂಡ್ಸ್, ಇಲ್ಲಿ ಆಕ್ಸಿಡೆಂಟ್ ಆಗೈತೆ. ಹಿಂದೆ ಬಂದು ಹೊಡ್ಕೊಂಡಿದ್ದಾನೆ. ಸ್ವಲ್ಪ ನಿಧಾನ ಬಂದರೆ ಏನಾಗಲ್ಲ. ಈ ರೋಡು ಸಿಕ್ಕಾಪಟ್ಟೆ ಡೇಂಜರು. ಸ್ವಲ್ಪ ಆದ್ರೆ ನಿಧಾನಕ್ಕೆ ಬಂದರೆ ಯಾರಿಗೂ ಏನು ಸಮಸ್ಯೆ ಇರೋಲ್ಲ. ಅಷ್ಟೊಂದು ಅರ್ಜೆಂಟ್ ಬಂದರೆ ಹಿಂಗೆ ಆಗೋದು. ಎಷ್ಟು ಇದು ಮಾಡಿದ್ರು ಕೆಲವು ಡ್ರೈವರ್ಗಳು ಏನು ಮಾಡೋಕ್ಕಾಗಲ್ಲ. ಮಾಮೂಲಿ ಓಡಿಸ್ದಂಗೆ ಹೆಂಗೆ ಬೇಕಾದ್ರೆ ಹಂಗೆ ಓಡಿಸ್ತಿರ್ತಾರೆ. ಮುಂದ್ಗಡೆ ಇರೋನು ಟ್ರಾಫಿಕ್ ಆಯ್ತು ಸಡನ್ನಾಗಿ ಬ್ರೇಕ್ ಹೊಡಿತಾನೆ, ಹಿಂದ್ಗಡೆಯಿಂದ ಬಂದು ಹೊಡ್ಕೊತಾನೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈಗ ಸೌದತ್ತಿ ಬಂದಿದ್ದೀವಿ. ಸೌದತ್ತಿ ಗೊತ್ತಿರಬೇಕು ಎಲ್ಲರಿಗೂ. ಸೌದತ್ತಿ ಯಲ್ಲಮ್ಮನ ಗುಡ್ಡ ನೋಡಿ, ರೈಟ್ ಸೈಡ್ ಕಾಣ್ತಿರೋದಲ್ಲ ಅದೇ ಸೌದತ್ತಿ ಯಲ್ಲಮ್ಮನ ಗುಡ್ಡ. ಇದು ಇಲ್ಲಿಂದ ಇನ್ನು 35 ಕಿಲೋಮೀಟ್ರ್ ಹೋಗ್ಬೇಕು. ನೆಕ್ಸ್ಟು ಮನವಳ್ಳಿ ಸಿಗುತ್ತೆ. ಮನವಳ್ಳಿ ಆದಮೇಲೆ ಯರಗಟ್ಟಿ. ಸೌದತ್ತಿ ಯಲ್ಲಮ್ಮನ ಗುಡ್ಡ. ಟೈಮಿಂಗ್ ಇಲ್ಲ, ನಿಲ್ಲಿಸ್ಬಿಟ್ಟು ಹೋಗೋಣ ಅಂದರೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರೆ ನೋಡೋಣ. ನೆಕ್ಸ್ಟ್ ಯಾವಾಗಾರು ಫ್ರೀಯಾಗಿ ಬಂದಾಗ ವಿಡಿಯೋ ಮಾಡ್ತೀನಿ. ಈಗಂತೂ ಸದ್ಯಕ್ಕೆ ಫುಲ್ಲು ಟೈಮಿಂಗ್ಸ್ ಇಲ್ಲ. ಇದು ಮಣ್ಣು ಬಂದು ರಾತ್ರಿನೇ ಲೋಡ್ ಮಾಡ್ತಾರಲ್ಲ, ಹಂಗಾಗಿ ಭಾರಿ ಅರ್ಜೆಂಟ್ ಮಾಡ್ತಿದ್ದಾರೆ. 4-5 ಗಾಡಿ ಜೊತೆಯಲ್ಲಿ ಮಾಡಿ ಲೋಡ್ ಮಾಡಿಬಿಡ್ತಾರೆ JCB ಕರೆಸಿ. 1 ಗಾಡಿ 2 ಗಾಡಿ ಹೋದರೆ ಮಾಡೋಕ್ಕಾಗಲ್ಲ, JCB ಕರ್ಸೋಕ್ಕಾಗಲ್ಲ ಅಂಥೇಳಿ ಅರ್ಜೆಂಟ್ ಮಾಡ್ತಾವ್ರೆ. ಹೋಗ್ಬೇಕು. ಹೋಗಿ ಫಸ್ಟು ಏನಾರು ಮಾಡಿ ಲೋಡ್ ಮಾಡಿಸ್ಕೊಂಡು, ಇವತ್ತು ಲೋಡ್ ಮಾಡೋಷ್ಟೊತ್ತಿಗೆ ನಮಗೆ ರಾತ್ರಿ ಒಂದು 10-11 ಗಂಟೆ ಆಗ್ಬಿಡ್ತೈತೆ. ಅದಕ್ಕಿಂತ ಮುಂಚಿತವಾಗಂತೂ ಲೋಡ್ ಆಗೋಲ್ಲ. 10-11-12 ಗಂಟೆ ಆಗುತ್ತೆ. ಹುಬ್ಳಿ ಎಲ್ಲ ಪಾಸ್ ಮಾಡಿಬಿಟ್ಟು ಬಂದು ಮಲಿಕೊಳ್ಳೋದು. ಬೆಳಗ್ಗೆ ಎದ್ದು ಎಷ್ಟಾಗುತ್ತೋ ಅಷ್ಟು ಓಡಿಸ್ಕೊಂಡು ಹೋಗೋದು ಅಷ್ಟೇ ಕೆಲಸ. ಇಲ್ಲಾಂದ್ರೆ ಆಗಲ್ಲ. ಒಟ್ಟಿನಲ್ಲಿ ಲೋಡ್ ಆಗೋಷ್ಟೊತ್ತಿಗೆ ಒಂದು 11-12 ಗಂಟೆ ಅಂತೂ ಪಕ್ಕಾ ಆಗುತ್ತೆ. ಆಮೇಲೆ ಹೆಂಗೂ ನಿನ್ನೆ ರಾತ್ರಿ ಬರೋ ಫುಲ್ ನಿದ್ದೆ ಇಲ್ಲ. ಬೆಳಗ್ಗೆ ಒಂದು 2 ಅವರ್ ಮಲಗಿದ್ದೆ ಗಾಡಿ ಖಾಲಿ ಮಾಡ್ಬೇಕಾರೆ. ಅದರಲ್ಲೂ ಸರಿಯಾಗಿ ಮಲಗಕ್ಕೆ ಬಿಡಲಿಲ್ಲ. ಹಿಂದೆ ಬಿಡು ಮುಂದೆ ಬಿಡು ಅಂತ ಎಬ್ಬಿಸ್ತಾನೆ ಇದ್ದಾರೆ. ನೋಡಿ, ಈ ಗಾಡಿ ಬರ್ತೈತಲ್ಲ, ಇದೇ ಸೌದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗೋ ದಾರಿ ಅದು. ಆ ಗಾಡಿ ಅಲ್ಲಿಂದ ಯಲ್ಲಮ್ಮ ಗುಡ್ಡದ ದೇವಸ್ಥಾನ ಕಡೆಯಿಂದ ಬಂದಿದ್ದು. ಇದು ನೋಡಿ, ಎದುರುಗಡೆ APMC ಮಾರ್ಕೆಟ್ ಸೌದತ್ತಿದು. ಅಲ್ಲಿ ನೋಡಿ ಸೀದಾ ಇರೋದು APMC ಮಾರ್ಕೆಟು. ಲೆಫ್ಟು ಸೌದತ್ತಿ ಊರೊಳಗೆ ಹೋಗುತ್ತೆ, ನಾವು ರೈಟಿಗೆ ಹೋಗ್ಬೇಕು. ನೋಡಿ, ಇಲ್ಲಿ ಲೆಫ್ಟಲ್ಲಿ ಕೆರೆ ಐತೆ ನೋಡಿ. ಸೌದತ್ತಿ ಯಲ್ಲಮ್ಮಂದು ಗುಡ್ಡದ ಕೆರೆ ಅಲ್ಲಿ ನೋಡಿ, ದೊಡ್ಡದು. ಅಷ್ಟು ಕ್ಲೀನಾಗಿ ಕಾಣಲ್ಲ ಅದು. ಮೊಬೈಲ್ ಕೈಯಾಗಿ ಹಿಡ್ಕೊಂಡ್ರೆ ಅದೆಲ್ಲ ಕ್ಲೀನಾಗಿ ವಿಡಿಯೋ ಮಾಡ್ಬೋದು. ಮೊಬೈಲು ಸ್ಟ್ಯಾಂಡಲ್ಲಿ ಇಕ್ಕಿರ್ತೀವಲ್ಲ, ಹಂಗೆ ಕ್ಲೀನಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಬನ್ನಿ ಹೋಗಿ ನೋಡೋಣ. ಇನ್ನು ಹೋಗಿ ಇವತ್ತು ಲೋಡ್ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ದೂರ ಬರೋದು ಆರಾಮಾಗಿ. ಹೆಂಗೂ ನಿದ್ದೆ ಬೇರೆ ಇಲ್ಲ. ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಬಂದು ನಿಲ್ಸಿ ಮಲಿಕೊಂಡು ಆಮೇಲೆ ಮುಂದಿನ ದಾರಿ, ಮುಂದಿನ ಪಯಣ ನೋಡೋದು. ನೋಡಿ, ಡೀಸೆಲ್ ಹಾಕ್ಸೋಣ ಅಂತ ಬಂಕ್ಗಳಿಗೆ ಬರ್ತಾಯಿದ್ದೀನಿ. ಡೀಸೆಲ್ ಬೇರೆ ಕಮ್ಮಿ ಇದೆ. ನೈಟು ಲೋಡ್ ಆಗೋದು ಲೇಟ್ ಆದರೆ ಕಷ್ಟ ಅಲ್ವಾ, ಹಂಗಾಗಿ ಡೀಸೆಲ್ ಹಾಕ್ಸೋಣ ಅಂತ ಬಂಕ್ಗಳಿಗೆ ಬಂದೆ. ಇಲ್ಲಿ ಎಕ್ಸ್ಟ್ರಾ ಪವರ್ ಕಾರ್ಡು ನಮ್ಮದು ಇಂಡಿಯನ್ ಆಯಿಲ್ದು ಕ್ರೆಡಿಟ್ ಕಾರ್ಡು. ಇಲ್ಲಿ ಅವ್ರು ಹೇಳ್ತಾರೆ ಅದು ಇಲ್ಲ, ಇಲ್ಲಿ
ಮಿಷಿನ್ ಇಲ್ಲ ಅಂತೇಳಿ ವಾಪಸ್ ಮಾಡಿದರು. ಅದಕ್ಕೆ ನಾವು ಎಲ್ಲಿ ಬಂಕು ಮುಂಚಿತವಾಗಿ ಇದು ಮಾಡ್ಕೊಂಬಿಡ್ತೀವಿ, ಯಾಕಂದರೆ ನಮ್ಮದು ಕ್ರೆಡಿಟ್ ಕಾರ್ಡ್ ಇರೋದ್ರಿಂದ ಅದು ಇಂಡಿಯನ್ ಆಯಿಲ್ ಬಂಕಿಗೆ ಹೋಗ್ಬೇಕು. ಕೆಲವು ಬಂಕಲ್ಲಿ ಅದು ಮಿಷಿನ್ ಇರೋಲ್ಲ, ಸ್ವೈಪಿಂಗ್ ಮಿಷಿನು. ಹಂಗಾಗಿ ಎಲ್ಲಿ ಸಿಗುತ್ತೋ ಅಲ್ಲೇ ಇದು ಮಾಡಿಕೊಂಡು ಡೀಸೆಲ್ ಫಸ್ಟೇ ಹಾಕೊಂಬಿಡ್ಬೇಕು. ಹಂಗಾಗಿ ಇಲ್ಲಿ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವ್ದಾರು ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೋಬೇಕು. ನೋಡಿ ಇದು ಸೀದಾ ನೋಡಿ, ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ನಾವು ಸೀದಾ ಹೋದರೆ ಯಲ್ಲಮ್ಮ ಗುಡ್ಡ ದೇವಸ್ಥಾನಕ್ಕೆ ಹೋಗುತ್ತೆ. ನಾವು ಲೆಫ್ಟ್ಗೆ ಹೋಗ್ಬೇಕು. ಸೀದಾ ಹೋದರೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗುತ್ತೆ. ಇದು ಲೆಫ್ಟು. ನಾವು ಇಲ್ಲಿ ಮುಂದೆ ಹೋಗಿ ಮತ್ತೆ ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಕಬ್ಬು ಇದು ಮಾಡ್ತಿದ್ದಾರೆ. ರಾತ್ರಿ ಲೋಡ್ ಆಗ್ಬೇಕಾದ್ರೆ 12:30 ಆಯಿತು. ಬಿಲ್ ಕೊಟ್ಟಿಲ್ಲ. ಇಲ್ಲಿ ಬಂಕಲ್ಲಿ ನಿಂತ್ಕೊಂಡು ಮಲಗಿದ್ವಿ. ಇಲ್ಲಿ ಬೆಳಗ್ಗೆನೇ ನೋಡಿದೆ. ಇಲ್ಲಿ ನೋಡಿ, ಈ ಕಬ್ಬಿನ ಸೀಸನ್ ಎಲ್ಲ ನೋಡಿ ಹೆಂಗೆಲ್ಲ ಕಬ್ಬು ಕುಯ್ತವ್ರೆ. ರಾತ್ರಿ ಬಿಲ್ ಕೊಟ್ಟುಬಿಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಹುಬ್ಳಿ ಎಲ್ಲ ಪಾಸ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಹಾವೇರಿ ಹತ್ರ ಇರ್ತಿದ್ದೆ. ರಾತ್ರಿ ಬಿಲ್ ಕೊಟ್ಟಿಲ್ಲ. ಲೋಡ್ ಆಗೋಷ್ಟೊತ್ತಿಗೆ 12:30 ಆಯಿತು. ಅರ್ಜೆಂಟ್ ಮಾಡಿದ್ರು. ಮತ್ತು ನೈಟ್ ವೇರ್ ಕತ್ಲೆ ಅಲ್ವ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲೋಡ್ ಮಾಡೋದಲ್ಲ. ಬಂಕಲ್ಲಿ ಬಂದು ಮಲಗಿದ್ವಿ. ಈಗ ಎದ್ದು ಟೀ ಕುಡಿಯೋಣ ಅಂತ ಹೋದೆ. ಅವಾಗ ನೋಡ್ತಿದ್ವಿ ಇಲ್ಲಿ ಪೆಟ್ರೋಲ್ ಬಂಕು ನಾವು ನಿಲ್ಸಿದ್ವಲ್ಲ, ಬಂಕ್ ಹಿಂದ್ಗಡೆನೇ ಇದು ಕಬ್ಬು ಕುಯ್ತಾಯಿದ್ರು. ಅದೇ ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಗಾಡಿ ಬಿಲ್ಲೆಲ್ಲ ಕೊಟ್ಟರು. ಇಲ್ಲಿ ಮನವಳ್ಳಿ ಬಿಟ್ಟು ಮುಂದೆ ಬರ್ತಾ ಇದ್ದೆ. ಇಲ್ಲಿ ಚೆನ್ನಾಗಿ ನೀರು ಹರಿತಾ ಇತ್ತು. ನೋಡಿ ನೀರು ನಿಲ್ಲಿಸಿ ಸ್ನಾನ ಮಾಡೋಣ ಅಂತ ನಿಲ್ಲಿಸಿದ್ದೀನಿ. ನೋಡಿ ಎಷ್ಟು ಹರಿತೈತೆ ನೀರು. ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಬಿಡೋಣ ಅಂತ ನಿಲ್ಲಿಸಿದ್ದೀನಿ. ಏನು ಟೈಮಿಂಗ್ಸ್ ಏನಿಲ್ಲ, ಆರಾಮಾಗಿ ಇನ್ನೊಂದು 12 ಗಂಟೆ. ಈಗ ನನಗೊಂದು ಸ್ವಲ್ಪ ಕೆಲಸ ಇದೆ. ATM ಅಕೌಂಟಿಗೆ ದುಡ್ಡು ಹಾಕ್ಬೇಕು. ದುಡ್ಡು ಹಾಕ್ಬಿಟ್ಟು ನಿಲ್ಸಿ ಮಲಿಕೊಂಡ್ಬಿಡಿದೆ. ಅದಕ್ಕೋಸ್ಕರ ನವಲಗುಂದ ಹೋಗ್ತಾಯಿದ್ದೀನಿ. ನವಲಗುಂದ ಹೋಗ್ಬಿಟ್ಟು ATMಗೆ ಅಕೌಂಟಿಗೆ ದುಡ್ಡು ಹಾಕ್ಬಿಟ್ಟು ಎಲ್ಲರೂ ಒಳ್ಳೆ ಜಾಗ ನೋಡಿ ನಿಲ್ಸಿ ಮಲಿಕೊಳ್ಳೋದೆ. ಇವಾಗ ಬಿಸಿಲಲ್ಲಿ ಗಾಡಿ ಓಡಿಸಲ್ಲ, ಏನಿದ್ರು ಸಂಜೆ ಜರ್ನಿ. ನೋಡಿ ಫ್ರೆಂಡ್ಸ್, ನವಲಗುಂದದಲ್ಲಿ ಬಂದು ಅಕೌಂಟಿಗೆ ದುಡ್ಡು ಹಾಕ್ಬಿಟ್ಟು ಮುಂದೆ ಒಂದು ಡಾಬಾ ಇದೆ. ಡಾಬಾದಲ್ಲಿ ಊಟ ಮಾಡೋಣ ಅಂತ ನಿಲ್ಸಿದ್ದೀನಿ. ನಿಲ್ಲಿಸ್ಬಿಟ್ಟು ನೋಡಿ ಈಗ ಹೋಗಿ ಊಟ ಮಾಡ್ಕೊಬಂದ್ಬಿಟ್ಟು ಇಲ್ಲೆಲ್ಲ ಹೊಲಗಳು ನೋಡಿ, ಎಲ್ಲ ಕಡಲೆ ಗಿಡಗಳು ಹಾಕಿರೋದು. ಇವೆಲ್ಲ ಕಡಲೆ ಗಿಡಗಳು ನವಲಗುಂದದಲ್ಲಿ ನಿಲ್ಲಿಸಿ. ಮುಂದೆ ಇಲ್ಲಿ ಊಟ ಮಾಡ್ಕೊಬಂದ್ಬಿಟ್ಟು ಮುಂದೆ ಎಲ್ಲರೂ ಒಳ್ಳೆ ಮರದ ನೆರಳಿರೋ ಜಾಗ ನೋಡಿ ನಿಲ್ಲಿಸಿ ಮಲಿಕೊಂಬಿಡೋದು ಸಂಜೆವರೆಗೂ, 5 ಗಂಟೆವರೆಗೂ. ಬನ್ನಿ ಊಟ ಮಾಡೋಣ ಹೋಗಿ. ನೋಡಿ ಫ್ರೆಂಡ್ಸ್, ಮರದ ನೆರಳಿಗೆ ಹಾಕಿ ನಿಲ್ಲಿಸಿ ಮಲಗಿದ್ದೀನಿ. ಈಗ ಟೈಮು 5:15, 5:45 ಆಯಿತು. ಮಲಗಿದ್ದೆ, ಬಂದು ಈಗ ಎದ್ದಿದ್ದೀನಿ. ಒಳ್ಳೆ ಮರದ ನೆರಳಿಗೆ ಹಾಕಿ ಮಲಗಿದ್ದೆ. ಈಗ ಎದ್ದು ಈಗ ಹೊರಡ್ಬೇಕು. ಈಗ ಗಾಡಿಯವರೆಲ್ಲ ಓಡಿಸ್ತಾ ಇದ್ದಾರೆ. ಕೆಲವೊಬ್ರು ಬಿಸಿಲಲ್ಲಿ ಓಡಿಸಲ್ಲ. ನೋಡಿ ಅಲ್ಲೊಂದು ಗಾಡಿ ನಿಲ್ಸಿ ಮಲಗವ್ರೆ. ನೆರಳಲ್ಲಿ ಇರ್ತದೆ, ನಿಲ್ಸಿ ಮಲಿಕೊಂಬಿಡೋದು. ಬಿಸಿಲಲ್ಲಿ ಓಡಿಸಲ್ಲ. ನಾವಂತೂ ಯಾವುದೇ ಕಾರಣಕ್ಕೂ ಓಡಿಸ್ತಾ ಬಿಸಿಲಲ್ಲಿ. ಈಗ ಎದ್ದು ಬಿಡಬೇಕು. ಈಗ ಬಿಟ್ಟು ಹೊರಡೋದಷ್ಟೇ ಕೆಲಸ. ಈಗ ಬೆಳಗ್ವರೆಗೂ ಓಡಿಸ್ಬೇಕು ಕುಣಿಗಲ್ಗೆ. ನೋಡಿ ಲೋಡ್ ಆಗಿರೋದು ಹಿಂಗೆ ನಮ್ಮ ಗಾಡಿ. ಮಣ್ಣು ಅದು ಇಟ್ಟಿಗೆ ಬರುತ್ತೆ, ಟೈಲ್ಸು ಇಟ್ಟಿಗೆ ಎಲ್ಲ ಬರುತ್ತೆ, ಒಂಥರ ಇಟ್ಟಿಗೆ. ಅದು ಅಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಅದಕ್ಕೆ ಹೋಗುತ್ತೆ ಈ ಮಣ್ಣು. ಇಲ್ಲಿಂದ ತರಿಸ್ಕೊತಾರೆ ಮಣ್ಣು. ಬರೀ ಈಗ ಹೊರಡಬೇಕು. ನೋಡೋಣ. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಮುಂದೆ ಕಂಟಿನ್ಯೂ ಮಾಡೋಣ ನೆಕ್ಸ್ಟು, ಯಾಕಂದ್ರೆ ಭಾರಿ ಲೆಂತ್ ಆಗ್ಬಿಡ್ತೈತೆ ವಿಡಿಯೋ. ಇಲ್ಲಿಗೆ ಬಾಯ್ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2 ಹಾಕ್ತೀನಿ. ನೋಡೋಣ ಇಲ್ಲಿಂದ ಈ ಕಡೆ ಮುಂದಕ್ಕೆ.